ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತದಿ ನಗುತ್ತಿವೆ, ಮುತ್ತು ಮಾಣಿಕ್ಯರ ನಗತೆಗೆ ಥಳಥಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ತದಿ ನಗುತ್ತಿವೆ, ಮುತ್ತು ಮಾಣಿಕ್ಯರ ನಗತೆಗೆ ಥಳಥಳಿಸುತ್ತಿವೆ. ದೇವಲೋಕವೇ ಮೆರುಗಿದರೆ ಹಿಡಿದಂತಿದೆ, ದೇವಲೋಕವೇ ಮೆರುಗಿದರೆ ಹಿಡಿದಂತಿದೆ. ಹೆಣಿದು ಹೀ ಕೃಷ್ಣನ ಸರ್ಪದ ಸಿರಿತನ, ಹೆಣಿದು ಹೀ ಕೃಷ್ಣನ ಸರ್ಪದ ಸಿರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಯ ಏನಿ ಭವನದ ಶೃಂಗಾರ ವೈಭವ, ಏನಿ ಭವ್ಯ ಭವನದ ಕಲಾಕೃತಿ, ಇಂದ್ರನ ಅಮರಾವತಿಯ ಸುರ ಸಂಪತ್ತನ್ನೇ ನಾಚಿಸುವಂತಹ ಸೊಬಗು, ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವುದಲ್ಲ ಈ ಮಾಧವನ ಅರಮನೆ. ನಕ್ಷತ್ರ ಮಂಡಲದಂತೆ ಹೊಳೆಯುತ್ತಿರುವ ಈ ಭವನವನ್ನು ಕಂಡ ಕ್ಷಣ ಮೋಡಗಳು ಕರಗಿ ಮಳೆಗೆರಗಿದಂತೆ ನನ್ನ ಅಂತರಾತ್ಮದಲ್ಲಿ ವಾಸವಾಗುತ್ತಿರುವುದಲ್ಲ ಎಂದು ಎಲ್ಲಿಯೂ ಕಾಣದ ಚಿತ್ರ ವಿಚಿತ್ರವಾದ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದಲೂ ಕಂಗೊಳಿಸುತ್ತಿರುವುದು. ಎತ್ತ ನೋಡಿದರತ್ತ ಮುತ್ತು ರತ್ನಗಳಿಟ್ಟು ಕೆತ್ತಲ್ಪಟ್ಟ ಸಾಲು ಕಂಬಗಳ ಸೊಬಗು, ದೃಷ್ಟಿ ಬೀರಿದೊಡನೆ ನಯನ ಮನೋರವೀವ ಅದ್ಭುತ ಶಿಲಾ ಕೌಸಲ್ಯ. ಹಬ್ಬ ಅದಾವ ಶಿಲ್ಪಿಯ ಕೈ ಚಾತುರ್ಯ. ಓ ಶಿಲಬಾಲಕಿಯರು ಚಿತ್ತ ಚಾಂಚಲ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ಈ ಅಪ್ಸರೆಯರ ಭಾವಭಂಗಿಗಳ ಮಧುರ ಮಿಲನ. ಬಳ್ಳಿಯಂತೆ ಬೆಳಕುವ ಈ ನಡು, ಮಿಂಚಿನಂತೆ ಒಳೆಯುವ ಈ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ,
ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಈ ಅಪ್ಸರೆಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವಂತ ಈ ಮಾಯಾಂಗನೆಯರ ಕಡೆಗಣ್ಣಿನ ಕಿರುನೋಟದ ವೈಖರಿ. ಹಬ್ಬ ಈ ಸೌಂದರ್ಯ ರಾಶಿಯನ್ನು ನೋಡಿ ಭಾವಪರವಶನಾದ. ಈ ಅರಬರಬಲೆಯಲ್ಲಿ ಮಿಂಚುತ್ತಿರುವ ಈ ಮಾಯಾಂಗನೆಯರ ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಿ ಬಿಡಲ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಶಶುಮನಿಲನ ಕೌರವೇಶ್ವರ, ಶಶುಮನಿಲನ ಕೌರವೇಶ್ವರ, ರಣರಂಗರೀತಿ ಸಿಂಹಾಸನಾಧೀಶ್ವರ. ಶಶುಮನಿಲನ ಕೌರವೇಶ್ವರ, ರಣರಂಗರೀತಿ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಫಲೆ ಫಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಫಲೆ ಫಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದೀರ ಪ್ರಚಂಡ ಗೌರವ, ರಣರಂಗದೀರ ಪ್ರಚಂಡ ಗೌರವ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕರದೊಳು ಗದೆಯ ಹಿಡಿದಿಹ ವೀರ, ಕರದೊಳು ಗದೆಯ ಹಿಡಿದಿಹ ವೀರ. ಶರೀರವು ಮತಿಸಿದ ಹುಲಿಯಾಕಾರ, ಕರದೊಳು ಹಿಡಿದಿಹ ವೀರ. ಶರೀರವು ಮತಿಸಿದ ಹುಲಿಯಾಕಾರ,
ಸರದಾರ ನಡೆಯುವ ಭಂಗಿಯು ಗನಗಂಭೀರ ನಡೆಯುವ ಭಂಗಿಯು ಗನಗಂಭೀರ ನಡೆಯುವ ಭಂಗಿಯು ಗನಗಂಭೀರ ನಡೆಯುವ ಭಂಗಿಯು ಗನಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ದುರ್ಯೋಧನ ಏನಿದು ನನಗೆ ಮತಿಭ್ರಮೆಯೇ ಅಥವಾ ಕನಸೆ? ಇಲ್ಲ ಇಲ್ಲ, ಇದೆಲ್ಲವೂ ಆ ಕಪಟಿ ಕೆಟ್ಟಲ ಮಾಯಾಜಾಲವೇ ಸರಿ. ಕೃಷ್ಣ, ಈ ನಿನ್ನ ಮಾಯಾಸಗನವರ ನಗರವನ್ನು ನೋಡಿ ಬೆರಗಾಗುವನಲ್ಲ ಈ ಚಲದಂಕಮಲ್ಲ ಚಕ್ರೇಶ್ವರ. ಸ್ವಸಾಗರ ವೃತ್ತಿಯನ್ನೇ ಸಾಹಸ ಮಾಡುತ್ತಿರುವ ಸಂಸರೆಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಅಸ್ತಿನಾವತಿ ರತ್ನ ಸಿಂಹಾಸನಾಧೀಶ್ವರ, ನವಖಂಡ ಭೂಮಂಡಲಾಧಿಪ, ಮಣಿಮಕುಟ ವಿಭ್ರಮದಿಂದ ನಿರಂತರ ನಿಜಬೋಧ ಪುರಸ್ಕೃತನಾಗಿ ಕುರುವೀರ ಚಂಡ ನಿರ್ಮೂಲನ ದೋರ್ದಂಡ ಬಲಪಂಡಿತನಾಗಿ ದಿಗ್ದಿಗಂತ ಸಾವಿರಾಜಿತ ಶಾಸ್ತ್ರ ಭಯಂಕರ ಸಾಮ್ರಾಜ್ಯಾಧಿಪನಾದ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರೇಶ್ವರನಾದ ನನ್ನ ರಮನಿಗಿಂತಲೂ ಈ ಮಾಧವನ ಭವನವು ಅದ್ಭುತವೋ, ರಮಣೀಯವೋ, ಶೋಭಾಯಮಾನವೋ? ಓ ಶಾತಕಿ, ಹೇಳು ಸುಯೋಧನ. ಎಲ್ಲಿ ನಿಮ್ಮ ಕೃಷ್ಣ? ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತೆ. ಓ, ಕೃಷ್ಣನು ಅಗಲಲಿದ್ರೆಯಲ್ಲಿ ಶಾತಕಿ, ಹೇಳು ಸುಯೋಧನ. ಇದೇನು ನಿಜ ನಿದ್ರೆಯೋ ಅಥವಾ ಕಪಟ ನಿದ್ರೆಯೋ? ನೀನೆ ಪರೀಕ್ಷಿಸು ಸುಯೋಧನ. ನಾನೊಮ್ಮೆ ಎಚ್ಚರಿಸಿ ನೋಡಲೆ? ಆಗಬಹುದು. ಮುಕುಂದ, ಮುರಹರಿ, ವಾಸುದೇವ, ನಂದಗೋಪಾಲ, ಯದುನಂದನ, ಭಾವ, ಭಾಮಾರಮಣ. ಓ, ಕೃಷ್ಣನು ನಿದ್ರಾ ಪರವಶ. ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಸುಪರಿಮಳ ಸುವಾಸನೆದ ಕಂಗೊಳಿಸುತ್ತಿರುವ ಚತುರ್ದಶ ಭುವನದಲ್ಲಿ ಅಚಲಕೀರ್ತಿ ಗಳಿಸಿದ ದ್ವಾರಕಾ ನಗರದ ಅರಸ ನಂದಗೋಪಾಲನು ಅಗಲು ನಿದ್ರೆಯಲ್ಲಿ ಮಗ್ನನಾಗಿರುವನೆಂದರೆ ಅದಕ್ಕೆ ಏನು ಒಂದು ರಹಸ್ಯ ಕಾರಣವಿರಲೇಬೇಕು. ಆದರೂ ಎಂತಹ ನಿಶ್ಚಿಂತ ಪುರುಷನಯ್ಯ ಇವ. ತನ್ನ ರಾಜ್ಯಭಾರ ಸೂತ್ರಗಳೆಲ್ಲ ತನ್ನ ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ತಾನು ಮಾತ್ರ ಸುಖತಲ್ಪನಲ್ಲಿ ತಲ್ಲೀನನಾಗಿರುವನಲ್ಲ. ಇರಲಿ, ಈತನು ತಾನಾಗಿ ಎಚ್ಚರಗೊಳ್ಳುವ ತನಕ ನಾನು ಇಲ್ಲೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಶಾತಕಿ, ಹೇಳು ಸುಯೋಧನ. ನಿನ್ನಲ್ಲೊಂದು ಮಾತು. ಏನು ಸುಯೋಧನ? ಆ ಪಾಂಡವರಿಗೂ ನಮಗೆ ಭೀಕರ ರಣ ಸಂಗ್ರಾಮವು ಸಂಘಟಿಸಿರುವುದು. ಆದರೆ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತು? ಅದು ಹೇಗೆ ಸಾಧ್ಯ ಸುಯೋಧನ? ಏಕೆ? ನಾವು ಶ್ರೀಕೃಷ್ಣ ಪರಮಾತ್ಮನ ಆದಿನ್ಯರು. ಆತನು ಯಾವ ಪರ ವಹಿಸುವನು ಅವರ ಕಡೆಯಲ್ಲವೇ? ಸರಿಯಾದ ಮಾತನ್ನು ಹೇಳಿದ ಸಾತ್ವಿಕ. ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದಾದರೆ ಮಾಧವನ ಜೊತೆ ಯಾದವ ಸೈನ್ಯವು ನನ್ನ ಪಕ್ಷವನ್ನು ಸೇರಿದಂತೆ. ಆಗಬಹುದು. ಸುಯೋಧನ, ಈ ಪೀಠವನ್ನು ಸ್ವೀಕರಿಸು. ಎಂಥ ಅನರ್ಥವಾಗಿ ಹೋಯಿತು. ರಾಜಾದಿರಾಜ, ಮಾರ್ತಂಡ ತೇಜ, ಭೂಮಂಡಲದ ಅಖಂಡ ಕೀರ್ತಿ ಪ್ರಚಂಡ, ಚಲದಂಕಮಲ್ಲ ಚಕ್ರೇಶ್ವರ ಭೂಪಾಲಕನಾದ ನಾನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ಈ ಚಕ್ರವರ್ತಿಗೆ ಯೋಗ್ಯವಾದ ಪೀಠ ಶಿರೋಭಾಗದಲ್ಲಿ.